ನಾವೆಲ್ಲರೂ ಸ್ನೇಹಿತರು, ಆದರೆ ಜನರು ನಮ್ಮನ್ನು ನಾಶ ಮಾಡುತ್ತಾರೆ. ಅದಕ್ಕೆ ನಾವು ಉಪಾಯವನ್ನು ಬಯಸೋಣ. ನಮಗೆ ಒಬ್ಬ ಅಧಿಪತಿ ಬೇಕು. ಆ ಅಧಿಪತಿ ಆನೆ. ನಾನು ಕಾಡಿನ ಅಧಿಪತಿ. ಎಲ್ಲರೂ ಬಂದು ಅವರವರ ಸಮಸ್ಯೆಗಳನ್ನು ಹೇಳಿ ಹೋಗಿ. ನಾನು ಎಷ್ಟು ನನ್ನ ಸಮಸ್ಯೆಯನ್ನು ಹೇಳಿಕೊಳ್ಳಲು ಬಂದಿದ್ದೇನೆ. ನಮ್ಮನ್ನು ಹೆಚ್ಚು ಹೆಚ್ಚು ದುಡಿಸಿಕೊಳ್ಳುತ್ತೀರಿ, ಕಡಿಮೆ ಆಹಾರ ನೀಡುತ್ತೀರಿ. ನಮ್ಮ ಸೇವೆ ಬೇಕು, ನಾವು ಮಾತ್ರ ಬೇಡ ಅಲ್ಲವೇ? ನಮ್ಮ ಸೇವೆಯನ್ನು ಮರೆಯಬಿಡಿ. ದಯೆಯಿರಲಿ ಸಕಲ ಪ್ರಾಣಿಗಳಲ್ಲಿ. ಒಂದೇ ಪ್ರಾಣಿ ಬಂದು ನಾವು ಜಿಂಕೆ. ನಮ್ಮ ಕಷ್ಟವನ್ನು ಹೇಳಲು ಬಂದಿದ್ದೀವಿ. ನಮ್ಮ ಕಾಡಿನ ಆಧಾರ ತಾಣ ಕಾಡು ಅದನ್ನು ನಾಶ ಮಾಡುತ್ತಿದ್ದೀರಿ. ನಮಗೆ ತಿನ್ನಲು ಹುಲ್ಲಿಲ್ಲ, ಮಲಗಲು ಮರದ ನೆಲ್ಲಿಲ್ಲ. ಕಾಡು ನಿಮಗೂ ಬೇಕು, ನಮಗೂ ಬೇಕು. ನಮ್ಮನ್ನು ಉಳಿಸಿರಿ, ನೀವು ಉಳಿಯಿರಿ. ಮುಂದಿನ ಪ್ರಾಣಿ ಬಂದು ಸಮಸ್ಯೆ ಏನು? ನಾನು ಆಮೆ. ನೀರು ಅಮೂಲ್ಯ ಸಂಪತ್ತು, ಅದನ್ನು ಹಾಳು ಮಾಡುತ್ತಿದ್ದೀರಿ. ಕಸ ಕಡ್ಡಿ ಹಾಕಿ ಕಲುಷಿತಗೊಳಿಸುತ್ತಿದ್ದೀರಿ. ನಮಗೆ ನೀರಿನಲ್ಲಿರಲು ಕಷ್ಟವಾಗುತ್ತಿದೆ. ನೀರು ನಮ್ಮೆಲ್ಲರಿಗೂ ಬೇಕು. ನೀರನ್ನು ದುರ್ಬಳಕೆ ಮಾಡಬೇಡಿ, ಕಲುಷಿತಗೊಳಿಸಬೇಡಿ. ಮುಂದಿನ ಪ್ರಾಣಿ ಬಂದು ಬೇಡಿ. ನಾವು ಕರಡಿ. ಎಲ್ಲವನ್ನು ನೀವೇ ತಿನ್ನುತ್ತೀರಿ, ತಿಂದು ಹೆಚ್ಚಾಗಿ ಹಾಳು ಮಾಡುತ್ತೀರಿ. ನಮ್ಮ ಹೊಟ್ಟೆಹಸಿವಿನ ಬಗ್ಗೆ ನೀವು ಗಮನಿಸುವುದಿಲ್ಲ. ನಮಗೇನು ಉಳಿಸುವುದಿಲ್ಲ. ನೀವು ತಿನ್ನಿ, ನಮಗೂ ತಿನ್ನಲು ಬಿಡಿ. ಮುಂದಿನ ಪ್ರಾಣಿ ಬಂದು ಸಮಸ್ಯೆಗಳನ್ನು ಹೇಳಿ ಹೋಗಿ. ನಾವು ನಾಯಿ. ನಾವು ನಡೆದಾಡಬೇಕು, ಓಡಾಡಬೇಕು. ನಮಗೂ ದಾರಿ ಬಿಡಿ. ಹಾದಿ ಬೀದಿಗಳಲ್ಲಿ ನೀವು ಮತ್ತು ನಿಮ್ಮ ವಾಹನಗಳೇ ತುಂಬಿವೆ. ಮೈ ಮೇಲೆ ಎಚ್ಚರವಿಲ್ಲದಂತೆ ಸಾಗುತ್ತೀರಿ, ಇತರರಿಗೂ ತೊಂದರೆ ಕೊಡುತ್ತೀರಿ. ಸರಿಯಾಗಿ ಚಲಿಸಿರಿ, ಚಲಿಸಲು ಬಿಡಿ. ಮುಂದಿನ ಪ್ರಾಣಿ ಬಂದು ಸಮಸ್ಯೆ ಹೇಳಿ ಹೋಗಿ. ನಾವು ನಮಗೂ ಶಾಂತಿ ಮತ್ತು ನೆಮ್ಮದಿ ಬೇಕು. ನೋವಿನಲ್ಲೂ ನಲುವಿನಲ್ಲೂ ಪಟಾಕಿಯನ್ನು ಸಿಡಿಸುತ್ತೀರಿ. ನಮ್ಮನ್ನು ಓಡಿಸಲು ಮದ್ದು ಗುಂಡುಗಳನ್ನು ಹಾರಿಸುತ್ತೀರಿ. ನಮ್ಮ ಹೃದಯ ತಿಳಿದು ಹೋದಂತೆ ಆಗುತ್ತದೆ. ಮುಂದಿನ ಪ್ರಾಣಿ ಬಂದು ಸಮಸ್ಯೆ ಹೇಳಿ ಹೋಗಿ. ನಾವು ಬೆಕ್ಕು. ನಿಮ್ಮನ್ನು ಮೆಚ್ಚಿಸಲು ನಮಗೂ ಮನಸ್ಸಿದೆ. ನೀವು ಟಿವಿ ನೋಡುತ್ತೀರಾ ಅಥವಾ ಮೊಬೈಲ್ ಮುದ್ರಿಸುತ್ತೀರಾ? ಆದರೆ ನಿಮ್ಮ ಪಕ್ಕದಲ್ಲಿರುವ ನಮ್ಮನ್ನು ಕಣ್ಣು ಎತ್ತು ಕೂಡ ನೋಡಲ್ಲ. ಈ ಉಪೇಕ್ಷೆ ಬೇಡ, ನಾವು ನಿಮ್ಮೊಂದಿಗಿದ್ದೇವೆ. ನಮ್ಮನ್ನು ಮುದ್ರಿಸಿರಿ. ಮುಂದಿನ ಪ್ರಾಣಿ ಬಂದು ಸಮಸ್ಯೆ ಹೇಳಿ. ನಾವು ಎರೆಹುಳ. ನಮ್ಮ ಸಮಸ್ಯೆಗಳನ್ನು ಹೇಳಿಕೊಳ್ಳಕ್ಕೆ ಬಂದಿದ್ದೇವೆ. ನಾವು ರೈತರಿಗೂ ನಿಮಗೂ ಮಿತ್ರರು. ಬೇಗ ಬೆಲೆ ತೆಗೆಯಲು ವಿಷದ ಗೊಬ್ಬರವನ್ನು ಹಾಕುತ್ತೀರಿ, ತರತರವಾದ ಔಷಧವನ್ನು ಚುಮುಕಿಸುತ್ತೀರಿ. ಮಣ್ಣಿನ ಫಲವತ್ತತೆಯನ್ನು ಹೆಚ್ಚಿಸುವ ನಮ್ಮನ್ನು ಮತ್ತು ಅನ್ನ ನೀಡುವ ಮಣ್ಣನ್ನು ಏಕೆ ಸಾಯಿಸುತ್ತೀರಿ? ರಕ್ಷಕರಾಗಿರಿ, ರಾಕ್ಷಸರಾಗುತ್ತೀರಿ.